ಶುಭೋದಯ, ನಮಸ್ಕಾರ ಸ್ನೇಹಿತರೇ. ದಿನದ ರಾಶಿ ಫಲಗಳು. ಮೇಷರಾಶಿ, ಉತ್ಕೃಷ್ಟ ಫಲಗಳು ಅನುಭವಿಸುವ ದಿನ. ವ್ಯಾಪಾರಿಗಳಿಗೆ ಲಾಭ ಇದೆ, ಶತ್ರುಗಳಿಂದ ಸ್ವಲ್ಪ ಸಮಸ್ಯೆಗಳು ಕಾಡಬಹುದು. ಅಮ್ಮನವರನ್ನ ಪ್ರಾರ್ಥಿಸಿಕೊಳ್ಳಿ. ವೃಷಭ ರಾಶಿ, ಹೊಟ್ಟೆ ಭಾಗದಲ್ಲಿ ಕಿರಿಕಿರಿ, ಸ್ತ್ರೀಯರಿಗೆ ಉತ್ಸಾಹ ಶಕ್ತಿ ಹೆಚ್ಚಾಗುತ್ತೆ. ಹಣಕಾಸಿನ ವಿಚಾರವಾಗಿ ಎಚ್ಚರಿಕೆ ವಹಿಸಬೇಕು. ಮಹಾಲಕ್ಷ್ಮಿಯನ್ನ ಪ್ರಾರ್ಥಿಸಿಕೊಳ್ಳಿ. ಮಿಥುನ ರಾಶಿ, ಸ್ತ್ರೀಯರಿಂದ ಸಹಕಾರ, ದ್ರವ ವ್ಯಾಪಾರಿಗಳಿಗೆ, ಮೀನುಗಾರರಿಗೆ ವಿಶೇಷ ದಿನ. ಕೃಷಿಕರು ಎಚ್ಚರವಾಗಿರಬೇಕು. ನಾರಾಯಣನನ್ನ ಪ್ರಾರ್ಥಿಸಿಕೊಳ್ಳಿ. ಕಟಕ ರಾಶಿ, ಸಮಾಧಾನ ದಿನ. ಸಹೋದರರಿಂದ ಸ್ವಲ್ಪ ಕಿರಿಕಿರಿ, ವ್ಯಾಪಾರಿಗಳಿಗೆ ಲಾಭ, ಕೃಷಿಕರಿಗೆ ಲಾಭ, ಕುಲದೇವತೆ ಪ್ರಾರ್ಥನೆ ಮಾಡಿಕೊಳ್ಳಿ. ಸಿಂಹ ರಾಶಿ, ಹಣಕಾಸು ಕೊಂಚ ಖರ್ಚಾಗಬಹುದು. ಸಮೃದ್ಧಿಗಾಗಿ 108 ಬಾರಿ ಮಹಾಲಕ್ಷ್ಮಿ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ಕನ್ಯಾ ರಾಶಿ, ನಷ್ಟ ಸಂಭವ, ಆರೋಗ್ಯದ ಕಡೆ ಗಮನ ಹರಿಸಿ. ಉಳಿದಂತೆ ಎಲ್ಲವೂ ಅನುಕೂಲಕರವಾಗಿದೆ. ಅಮ್ಮನವರನ್ನ ಧ್ಯಾನಿಸಿ. ತುಲಾರಾಶಿ, ಸಮ ಮನಸ್ಥಿತಿ ಇರುತ್ತದೆ. ಉತ್ಕೃಷ್ಟ ಲಾಭದ ದಿನವಾಗಿದೆ. ಸಹೋದರರ ಮಾರ್ಗದರ್ಶನ, ಲಲಿತಾ ಸಹಸ್ರನಾಮ ಪಠಿಸಿಕೊಳ್ಳಿ. ವೃಶ್ಚಿಕ ರಾಶಿ, ಉದ್ಯೋಗಿಗಳು ಸ್ವಲ್ಪ ಎಚ್ಚರವಾಗಿರಬೇಕು. ಸ್ತ್ರೀಯರಿಗೆ ಜಾಗೃತಿ ಅಗತ್ಯ. ಕೊಂಚ ಅಸಮಾಧಾನ ಕಾಡಬಹುದು. ದುರ್ಗಾ ದೇವಸ್ಥಾನಕ್ಕೆ ಕೆಂಪು ಹೂಗಳನ್ನ ಸಮರ್ಪಿಸಿಕೊಳ್ಳಿ. ಧನುಸ್ ರಾಶಿ, ಮಾತಿನಲ್ಲಿ ಎಚ್ಚರಿಕೆ ಇರಲಿ. ತಂದೆ ಸಲುವಾಗಿ ಪ್ರಯಾಣವಿದ್ರೂ ಪ್ರಯಾಣ ಮಾಡಬೇಡಿ. ಗುರುಸ್ಮರಣೆ ಮಾಡಿ. ಮಕರ ರಾಶಿ, ಸಂಗಾತಿಯ ಮಾತುಗಳು ಕೇಳಿ ಬಾಯಿ ಹುಣ್ಣಾಗುವ ಸಾಧ್ಯತೆಗಳಿವೆ. ಇನ್ನು ದುರ್ಗಾ ಕವಚ ಪಟ್ಟಿಸಿಕೊಂಡ್ರೆ ಒಳ್ಳೆಯದಾಗುತ್ತೆ. ಕುಂಭರಾಶಿ, ನಿಮಗೆ ನೀವೇ ಎಡವಟ್ಟು ಮಾಡಿಕೊಳ್ಳುವ ಸಾಧ್ಯತೆಗಳಿವೆ. ಅಸಮಾಧಾನ ನಿವಾರಣೆಗೆ ನವಗ್ರಹ ಸ್ತೋತ್ರ ಪಠಿಸಿಕೊಳ್ಳಿ. ಕೊನೆಯದಾಗಿ ಮೀನ ರಾಶಿ, ರಾಮ ಪ್ರಾರ್ಥನೆ ಮಾಡಿಕೊಳ್ಳಿ. ಮಕ್ಕಳಿಂದ ಸಮಾಧಾನ ದಿನ. ಭಯಪಡುವ ಅವಶ್ಯಕತೆ ಇಲ್ಲ. ದತ್ತಾತ್ರೇಯನನ್ನ ಸ್ಮರಿಸಿಕೊಳ್ಳಿ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.